ಅದಕ್ಕೆ ಒಡವೆನ ಈಗಲೇ ಹಾಕೊಂಡ್ಬಿಟ್ಟೆ. ಇದಕ್ಕೆ ರುದ್ರಾಕ್ಷ ಹಾಕೊಂಡ್ಬಿಡೋದು. ಶಂಭೋ ಮಹಾದೇವ ಶಂಭೋ ಮಹಾದೇವ ಪರಮಾತ್ಮ ನಿನ್ನ ಲೀಲೆಯೇ ಷಡ್ಮುಖ ಇಚ್ಛೆಯನ್ನು ನೆರವೇರಿಸಲು ಭೂಮಿಯಲ್ಲಿ ತಾನೇ ಸಿದ್ಧರಾಗಿಯು ಶಕ್ತಿ ಹಂಬಾವನ್ನ ಇಳಿಸಲು ಅಲ್ಲಮನಾಗಿಯು ಶರಣರು ಪಾದ ಕೈಗೊಳ್ಳುವಂತ ಪ್ರಭುವಾಗಿಯು ಜಗದಲ್ಲಿ ವೈರಾಗ್ಯ ಮಹತ್ವವನ್ನು ತೋರಲು ವೈರಾಗ್ಯ ಚಕ್ರವರ್ತಿ ಎಂಬ ಹೆಸರಾಂತನಾಗಿಯು ಮಹತ್ವದ ನೂತನ ನಾಟಕ ಆ ಅದ್ಭುತ ಲೀಲೆಯನ್ನ ಸಹಸ್ರ ನಾಲಿಗೆಯುಳ್ಳ ಆದಿಶೇಷನು ವರ್ಣಿಸಲು ಸಾಧ್ಯವಾಗದಿರುವಾಗ ಮಂದವಾಗ್ಯಳಾದಂತ ಮಾಯೆ ಹಲ್ಲಮಲಿಂಗವನೊಡನೆ ಕಾಮನೆಯನ್ನ ಆಟವನ್ನ ಹೂಡಿ ಭ್ರಾಂತಳಾಗಿ
ನಿರಾಶರಾಗಿ ಅನುಭವಿಸುತ್ತಿದ್ದಾರೆ. ಅಯ್ಯೋ ಜ್ಞಾನವೇ, ಲೋಕರಕ್ಷಕಿಯಾದಂತ ದೇವಿಯ ಮುಂದೆಯೂ ನಿನ್ನ ನಟನೆ. ಆಹಾ ಮಹಾದೇವ, ಶಂಭೋ ಮಹಾದೇವ. ಮದನಿ ನಾದಮಯ ಸರಿಗರಿ ಸನಿಧನಿ ಸನಿಧ ಮಗರಿ ಸರಿದ ದಿಗ ಮಗರಿ ಸನಿಧೆ ಮಾ ನೀ ರೇ ಮಗರಿ ಮಗರಿ ಸನಿ ಸರಿ ಸರಿ ಸನಿಧ ಮದನಿ ಸನಿ ಸನಿಧ ಧನಿಧ ಮದ ಮದನಿ ಸರಿ ಗರಿ ಸರಿ ಧನಿ ಸನಿಧ ಮಗರಿ ಸ ಗಮದನಿ ಸ ನಾದಮಯ ಪದ ಪಗದ ಪಗದ ಪಗರಿ ನ ಸಾ ಸರಿ ಗ ಪದ ಪಗ ದಾದ ಗಗದಾದ ರಿ ಸದಾದ ಪಸದ ಮಗರಿ ಸಾರಿ ಗ ಸದಾ ಸರಿ ಸದಾ ನಿನಿ ಪಮ ಪದ ನಿನಿ ಪಮ ಪದ ನಿನಿ ಪಮ ಪದ ನಿನಿ ಪಮ ಪದ ಮಗಗದ ಮಮ ನಿಧನ ಸನಿ ನಿಗರಿಸ ಸರಿ ಗರಿಗ ಸರಿ ಸರಿ ಗರಿಸ ನಿಧಮ ಗರಿಸ ಗಮದನಿ ತನನ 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 ನಾದಮಯ ಈ ಲೋಕವೆಲ್ಲ ನಾದಮಯ ಹುಡುಕಲಿ. ಅಂಧಕಾರ
ನನ್ನ ಅಲ್ಲಮನು ಇತ್ತ ಕಡೆಯೇ ಬರುತ್ತಿರುವುದು. ಆತನ ಮರದಿಂಗಿತವನ್ನು ನಾನು ಮರೆಯಲ್ಲಿ ನಿಂತು ಆಲಿಸುವೆನು. ಮಾಯಾ ಕೋಲಹಲ ಈ ಜಗ ಮಾಯಾ ಕೋಲಹಲ ಈ ಮಾಯಾ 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 ದೇವದಾನವ ಸುರಗಳ ನಿಕರ ದೇವದಾನವ ಸುರಗಳ ನಿಕರ ಭಾವ ಭಾವ ವಿಚಾರ ಪರದೋ ಭಾವ ಭಾವ ವಿಚಾರ ಪರದೋ ದೇವರ್ಗಳೇ ಸದಾ ಸೂರೆ ಕೊಂಬುವ ದೇವರ್ಗಳೇ ಸದಾ ಸೂರೆ ಕೊಂಬುವ ಭಾವಜನಿತಕರ ಅತೀತ ಪ್ರಿಯ ಸಗ ಭಾವಜನಿತಕರ ಅತೀತ ಪ್ರಿಯ ಸಗ ಮಾಯಾ ಕೋಲಾಹಲ ಈ ಜಗ ಮಾಯಾ ಕೋಲಾಹಲ ಈ ಮಾಯಾ ಕೋಲಾಹಲ ಶಿವನು ಭಕ್ತಿ ವಿಶಿಷ್ಟನಾದವನು, ಜೀವನು ಶಕ್ತಿ ವಿಶಿಷ್ಟನಾದವನು. ಶಿವಜೀವರು ಅವಿನಾಭಾವದಿಂದ ಇರತಕ್ಕವರು. ಆದ್ದರಿಂದಲೇ ಅದ್ವೈತವು ಸಕಲ ಶಕ್ತಿ ವಿಶಿಷ್ಟಾದ್ವೈತವು ವೀರಶೈವವು ಎಂಬ ಸಕಲ ಜ್ಞಾನವು ಆಪಜ್ಯೋತಿ ಎಂದೆನಿಸಿ ಲಿಂಗಾಂಗ ಸಾಮರಸ್ಯದ ನವಲಿಂಗ ಸ್ಥಳಗಳನ್ನ ಜೀವಾತ್ಮನಲ್ಲಿ ಬೋಧಿಸಿ ಅಷ್ಟಾವರಣ ಸಡುಸ್ಥಲಾದಿ ಮೊದಲಾದ ತಾವರೆ ಎರಡು ದ್ವಿಧಗಳ ಮೇಲೆ ಮಾಯಾ ಮೋಹಗಳನ್ನು ಮೆಟ್ಟೊತ್ತುವ ವೀರಶೈವವೇ ಪ್ರಪಂಚದ ಸುವರ್ಣ ಸಂಚಿತವಾದ ಸೂತ್ರವಾಗಿದೆ. ಅದು ಮಾಯೆಯು ಇತ್ತಲೇ ಬರುತ್ತಿರುವುದು. ಅಲ್ಲಮ್ಮ ಅಲ್ಲಮ್ಮ, ಏನೇ ನಿಮ್ಮ ರೂಪು? ನೋಡು ನೋಡು ಅಲ್ಲ ಮಾವಯ್ಯ, ನೋಡು ನೋಡು ಅಲ್ಲ ಮಾವರ, ಪ್ರಿಯೆಯೇ ಕಿಂತು ನೀ ಕಾಣುವೆ. ನೋಡು ನೋಡು ಅಲ್ಲ ಮಾವರ, ಪ್ರಿಯೆಯೇ ಕಿಂತು ನೀ ಕಾಣುವೆ. ನೋಡು ನೋಡು ಅಲ್ಲ
ಮಾವರ ಅಲ್ಲ ಮಾವರ. ಸ್ವಾಮಿ, ಈ ನಿಮ್ಮ ದೂರ್ತನಿ ಕಾರಣ ಬಿಟ್ಟು ಕೃಪೆ ಮಾಡು ಮಹಾನುಭಾವ, ದಯಮಾಡಿ ಕೃಪೆ ಮಾಡು. ಮಾಯ, ಸಪ್ತಕೋಟಿ ಧಾತುಗಳೆಂಬ ಪಂಜರದಿಂದ ಬಿಗಿದಿರುವ ಈ ನಿನ್ನ ಅಸ್ಥಿ ಪಂಜರವು ಕಾಮ್ಯಾರ್ಥಿಗಳ ಮನೋಹರವಾದ ಅನುಭವ ಮಂಟಪ. ಸಾಧ್ವಿ, ನಿನ್ನ ಕೋರಿಕೆ ಸಾಧ್ಯವಿಲ್ಲ, ಹಿಂತಿರುಗು. ಸ್ವಾಮಿ, ಈ ಕಾಮನಿಗೆ ಕಾಣುವ ಈ ವಿಶ್ವ ಜಗತ್ತಿನಲ್ಲಿ ನೀನೋರ್ವನೇ ನನ್ನ ಪ್ರೇಮ ಮೂರ್ತಿಯಾಗಿರುವೆ. ನೀನೇ ಗತಿ ಎಂದು ನಂಬಿ ಬಂದಿರುವ ನನ್ನನ್ನು ತಿರಸ್ಕರಿಸಬೇಡಿ ಸ್ವಾಮಿ, ತಿರಸ್ಕರಿಸಬೇಡಿ. ರೂಪುರ ಸಗಂಧಗಳ ಮಧ್ಯದಲ್ಲಿ ಕಳ್ಳನಂತೆ ಅಡಗಿಕೊಂಡಿರುವ ಜಲಬಿಂದುವಿನ ಪರಿಣಾಮದಲ್ಲಿ ಮಲಮೂತ್ರಗಳ ಮಧ್ಯದಲ್ಲಿ ಸಂತೋಷ ಬೀರುವ ಬಾಲ್ಯದ ತೊದಲು ನುಡಿಗಳನ್ನು ನೋಡಿ ಸಂತೋಷವನ್ನು ಬೀರಿ ಗರ್ಭ ದುಃಖವೇ ಮೊದಲಾದ ಸುಖ ದುಃಖಗಳನ್ನು ಅನುಭವಿಸಿ ಸೂರ್ಯನ ರಶ್ಮಿಗಳಿಗೆ ಸಿಲುಕಿದ ಪಾರಿವಾಳದಂತೆ ಆ ಕಾಲಚಕ್ರಕ್ಕೆ ಮಾನವನು ಬಲಿಯಾಗುತ್ತಾನೆ. ಪ್ರಭು, ಆ ನಿಮ್ಮ ಮನೋಹರವಾದ ರೂಪೆ, ಅಯ್ಯೋ, ಬೀದಿ ಬೀದಿಗಳಲ್ಲಿ ಅಲೆದಾಡುವ ಭಿಕ್ಷದ ಭಿಕಾರಿಯಂತೆ ಧರಿಸಿರುವ ಈ ನಿಮ್ಮ ರೂಪ, ಬೈರಾಗಿಯಂತೆ ತರಿಸಿರುವ ನಿಮ್ಮ ತಿರುಪಿಯ ಓಡು, ಅಯ್ಯೋ ಅಯ್ಯೋ, ನೋಡಲಾರೆ ಪ್ರಭು, ಇದನ್ನು ನೋಡಲಾರೆ. ಮಾಯ, ಕೀವು ರಕ್ತಗಳ ದುರ್ಗಂಧಕ್ಕೆ ನೊಣಗಳು ಮುತ್ತುವಂತೆ ವಿಷಯಾನಂದಗಳು ನಿನ್ನ ಆಂತರಿಕ ಶಕ್ತಿಗಳಲ್ಲಿ ವಜ್ರದ ಕಿಡಿಗಳಂತೆ ಮುತ್ತುತ್ತಿವೆ. ಪರಮಾತ್ಮನ ಮಲಮೋಹ ಪಾಶಗಳ ನಾಶಕ್ಕೆ ಬೀಜಾಂಕುರವಾಗಿ ಪರಮಾತ್ಮನ ದರ್ಶನಕ್ಕೆ ಓಲಾಡುವುದೇ ಈ ತಿರುಪೆಯವು. ಅಲ್ಲದೆ ಪ್ರಪಂಚದ ಐಶ್ವರ್ಯದ ಕಣ್ಣಿನ ಪೊರೆಯನ್ನು ತೊಳೆದು ಕರ್ಮರಹಿತರನ್ನಾಗಿ ಮಾಡಿ ಭಗವಂತನನ್ನ, ಪರಮಾತ್ಮನನ್ನ ಮತ್ತು ಗುರುವಿನ ದರ್ಶನಕ್ಕಾಗಿ ಕಾರಣವಾಗಿ ಹೋಲಾಡುವುದೇ ಈ ತಿರುಪೆಯ ಓಡು. ಸ್ವಾಮಿ, ದಯಮಾಡಿ ನನ್ನನ್ನು ತಿರಸ್ಕರಿಸಬೇಡಿ. ಎಲ್ಲಿ ಒಂದೇ ಒಂದು ಬಾರಿ ಕಣ್ತೆರೆದು ಈ ನನ್ನ ಸೌಂದರ್ಯ ರಾಶಿಯನ್ನು ನೋಡಿ ಮಾಯ, ನನ್ನನ್ನು ಧನ್ಯನ್ನಾಗಿ ಮಾಡಿಬಿಡಿ. ಅಲ್ಲಮ್ಮ, ಅದು ಸಾಧ್ಯವಾಗದೆ ಹೋದರೆ ನಿಮ್ಮ ದಿವ್ಯವಾದ ರೂಪವನ್ನು ಒಂದು ಬಾರಿ ತೋರಿಸಿ ಅದನ್ನಾದರೂ ನೋಡಿ ನಾನು ಆನಂದ ಪಡುತ್ತೇನೆ. ಬಯಸಬೇಡ ಮಾಯ. ಕೇವಲ ರಕ್ತ ಮಾಂಸಗಳಿಂದ ಕೂಡಿದ ಸಾಮಾನ್ಯ ಜೀವಿಗಳಿಗೆ ಜಂಗಮಾನುಗ್ರಹವು ಸಿಕ್ಕಿದರೆ ಅವನು ಅತಿಮಾನವನು. ಮುಂದಿನ ಜಡತ್ವವನ್ನು ಮುಂದೊತ್ತಿ ಮುಂದಿನ ಪ್ರತಿ ಎಚ್ಚರಿಕೆಯನ್ನು ಯಮಸದನವೆಂದೇ ತಿಳಿಯಬೇಕು. ಅಲ್ಲದೆ ಮೃತ್ಯುವನ್ನು ಹಾಲಂಗಿಸಲು ಸದಾ ಸಿದ್ಧನಾಗಿ ಸಂತೋಷಭರಿತನಾಗಿರಬೇಕು. ಅಂತ ವೀರ ಜೀವಿಯು ಮಾತ್ರ ಜಂಗಮಾನುಗ್ರಹವನ್ನು ಪಡೆಯಬಲ್ಲನು. ಮಾಯ, ಮಾನವ ಜೀವಿಯಾಗಿ ಹುಟ್ಟಿರುವುದು ಕೇವಲ 2 ಹೊತ್ತಿನ ಊಟಕ್ಕಾಗಿ ಅಲ್ಲ, ಹಣದಾಸೆಗಲ್ಲ, ಮುಕ್ತಿ ಸಾಧನೆಗಾಗಿ. ದೇವ, ಅತಿ ಕೋಮಲವಾದ ನನ್ನ ದೇಹದ ರೂಪರೇಖೆಗಳನ್ನು ನೋಡಿದ ನೀವು ನನ್ನನ್ನು ಪರೀಕ್ಷೆ ಮಾಡಬೇಕೆಂದೇ ಈ ರೂಪನ್ನು ಧರಿಸಿದ್ರ ಸ್ವಾಮಿ. ಮಾಯಾ, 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 ನಿನಗೇಕೆ ಈ ಪರಿತಾಪ ಮಾಯ. ಮಾಯಾ, ನಿನಗೆ ಮನದಾಸೆ ಶ್ರೀಮಾಯೆ ಕರುಣಿ, ನಿನಗೆ ಮನದಾಸೆ ಶ್ರೀಮಾಯೆ ಕರುಣಿ. ಮಾಯಾ, ನಿನಗೆ ಮನದಾಸೆ ಶ್ರೀ
ಮುಕ್ತಿ ವರದಾನವ ಬೀರದೆ ಹೋಗೆ ಮಾಯಾ ನವ ಮೋಹ ಮುಕ್ತಿ ನಿನಗೆ ಮನದಾಸೆ ಶ್ರೀಮಾತೆ ಕರುಣೆ ಮಾಯಾ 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 ನಿನ್ನ ಈ ಕೋಮಲವಾದ ದೇಹವನ್ನು ನೋಡಿ ಹಿಗ್ಗುವೆಯ ಹೇಳುವುದು ಕೇಳು. ನಿನ್ನ ಬಂಧು ಬಾಂಧವರು ನೀನು ಸತ್ತ ಮರುಕ್ಷಣದಲ್ಲಿ ಕ್ಷಣ ಮಾತ್ರವೂ ನಿಲಗೊಡದೆ ದೇಹದ ದುರ್ಗಂಧವನ್ನು ತಾಳಲಾರದೆ ನಿನ್ನನ್ನು ಸ್ಮಶಾನದಲ್ಲಿ ಹೂಡುವರು, ಬೆಂಕಿಯಲ್ಲಿ ಸುಡುವರು. ಇಷ್ಟಕ್ಕೂ ಸೈರಿಸದೆ ಸೂತಕವೆಂದು ನೀರಿನಲ್ಲಿ ಕೈಕಾಲುಗಳನ್ನು ತೊಳೆಯುವರು. ಅದುವಲ್ಲದೆ ನೀ ಸತ್ತ ಸಂತೋಷದ ಸಲುವಾಗಿ ಬಹಳ ರುಚಿ ರುಚಿಯಾದ ಅಡುಗೆಯನ್ನು ಮಾಡಿ ಬಹಳ ಪ್ರೇಮದಿಂದ ಊಟ ಮಾಡುವರು. ಛೀ, ಇಂಥ ತೃಣ ಸಮಾನವಾದ ದೇಹಕ್ಕೆ ನೀನೇಕೆ ಹಿಗ್ಗುವೆ? ಸ್ವಾಮಿ, ಕೈಲಾಸದ ಮಹಾಮನಿಗೆ ಹೋಗ ಬಯಸತಕ್ಕವರು ಈ ಲೋಕದ ಕರ್ಮ ಭೂಮಿಯಲ್ಲಿ ತೇಗಡೆ ಹೊಂದಲೇಬೇಕಲ್ಲ. ಅದಕ್ಕಾಗಿಯೂ ನನ್ನ ಆಸೆ ಬೇಡ, ಮುಂದುವರಿಯಬೇಡ. ಹಾಗೂ ಬಂದರೆ ನಿನ್ನ ಮನದಾಸೆಯನ್ನೇ ತಿರುಪೆಯ ಓಡಿನಲ್ಲಿ ಇದರ ಚಿತೆಯಲ್ಲಿ ಸ್ನಾನ ಮಾಡು. ಅದೇ ನಿನಗೆ ಮಂಗಳಕರ ಸ್ನಾನ. ಮಾಯಾ ಬರಲಾರೆ, ಮುಂದುವರಿಯಲಾರೆ. ನಿಮ್ಮ ತಿರುಪೆಯ ಸ್ನಾನ ನನಗೆ ಬೇಡ, ನನಗೆ ಬೇಡ. ಅದು ಭಿಕ್ಷದ ಹೋಡಿನ ಮಧ್ಯದಲ್ಲಿ ನಿಮ್ಮ ಸುಂದರವಾದ ರೂಪೇ ತಳತಳಿಸುತ್ತಿದೆ. ನಾಗ ಮಂಟಪದ ಸ್ಫಟಿಕ ಶಿಲೆಯಂತೆ ನಿಮ್ಮ ಮುದ್ದು ಮುಖದಲ್ಲಿ ಪ್ರೇಮರಿಸುವ ಹೊಕ್ಕೆ ಹೊಕ್ಕೆ ಹರಿಯುತ್ತಿದೆ. ಅಲ್ಲಮ್ಮ, ಅಲ್ಲಮ್ಮ, ನೀವು ಬೇಡ ಬೇಡವೆಂದರು ನನ್ನ ಮನಸ್ಸು ಕೇಳುತ್ತಿಲ್ಲ. ನನ್ನ ಮನಸ್ಸು ನಿಮ್ಮೆಡೆಗೆ ಆಕರ್ಷಿತವಾಗುತ್ತಿದೆ. ಈ ನನ್ನ ದೇಹವು ನಿಮ್ಮ ಬಾಹು ಬಂಧನವನ್ನು ಬಯಸುತ್ತಿದೆ. ನಿಮ್ಮನ್ನು ಬಿಟ್ಟು ನಾನಿರಲಾರೆ ಅಲ್ಲಮ್ಮ, ಅದು ನನ್ನಿಂದ ಸಾಧ್ಯವೂ ಇಲ್ಲ. ಇದೋ ನಿಮ್ಮಲ್ಲಿ ಭಿಕ್ಷೆಯನ್ನು ಬೇಡುತ್ತಿರುವೆನು. ಅಳಬೇಡ ಮಾಯಾ, ಪ್ರೇಮ ಭಿಕ್ಷೆಯನ್ನು ನೀಡಿ ನಿಮ್ಮ ಪಾದಗಳಿಗೆ ಬಿದ್ದು ಬೇಡುತ್ತೇನೆ. ಅಳುವೆಯೇಕೆ ವಿಕಲ ಜೀವ, ನಗುವ ಕಾಲ ಬರುತ್ತಿದೆ. ಅಳುವೆಯೇಕೆ ವಿಕಲ ಜೀವ, ನಗುವ ಕಾಲ ಬರುತ್ತಿದೆ. ಮತ್ತಳಾಗಿ ಮೈ ಮರೆಯದೆ ಈಶನನ್ನು ಧ್ಯಾನಿಸು. ನೀ ಮತ್ತಳಾಗಿ ಮೈ ಮರೆಯದೆ ಈಶನನ್ನು ಧ್ಯಾನಿಸು. ಅಳುವೆಯೇಕೆ ವಿಕಲ ಜೀವ, ನಗುವ ಕಾಲ ಬರುತ್ತಿದೆ. ಲೋಕವೇ ಕಡು ದ್ರೋಹಿಯಾದುದು ಗತಿತನನ್ನು ಕಾಣದೆ.
ಬಾಯಿ ಬಿಡುತ್ತಿದೆ ಮೃತ್ಯುವು ನೀ ಅಳುವೆ ವಿಕಲ ನಗುವ ಕಾಲ ಬಂದಿದೆ ನೀ ಮಕ್ಕಳಾಗಿ ಮೈ ಮರೆಯದೆ ಈಶನನ್ನು ಧ್ಯಾನಿಸು ನೀ ಮಕ್ಕಳಾಗಿ ಮೈ ಮರೆಯದೆ ಈಶನನ್ನು ಧ್ಯಾನಿಸು ಅಳುವೆ ವಿಕಲ ಜೀವ ನಗುವ ಕಾಲ ಬರುತ್ತಿದೆ ನಗುವ ಕಾಲ ಬರುತ್ತಿದೆ ಮಾಯಾ ನೀಚ ಸ್ತ್ರೀಯರ ವಾಕ್ಯಗಳಿಗೆ ಸಜ್ಜನರು ಸಂತೋಷವನ್ನು ಪಡೆದೆ ಥೂ ಎಂದು ಹೊಗಳು ಬಿಸಿಡುವರು. ತನ್ನ ಮಾಲಿನ್ಯದಿಂದ ಹುಟ್ಟಿದ ಪುತ್ರನೇ ಮೂರ್ಖರಿಗೆ ಭಾಗ್ಯಶಾಲಿಯಾದವನು. ಜನನ ಮರಣ ಸಂಸಾರ ಚಕ್ರಗಳ ಬವಣೆಯಲ್ಲಿ ಬಳಲುವ ಮಾನವರಿಗೆ ಮಾಲಿನ್ಯವೇ ವಿಶ್ರಾಂತಿ ಸ್ಥಾನವಾಗಿದೆ. ಜನನ ಕಾಲದಲ್ಲಿ ತಾನೇನು ತರುವನು, ಮರಣ ಕಾಲದಲ್ಲಿ ತಾನೇನು ಒಯ್ಯುವನು. ಮಧ್ಯದೆ ಬರುದಿಹ 4 ದಿನದ ಭಾಗ್ಯಕ್ಕೆ ಮಮಕಾರ ವಹಿಸಿ ಬಾಳುವ ಬದುಕುವ ಈ ಮಾನವರನ್ನ ಕಂಡು ನನಗೆ ನಗು ಬರುತ್ತಿದೆ. ಮಾಯಾ ಹಂದಿಯು ಅಮೇಧ್ಯವನ್ನು ಕಂಡು ಬಲು ಪ್ರೇಮದಿಂದ ಭಕ್ಷಿಸುವಂತೆ ಕಾಮಾಂಧಕಾರಿಗೆ ಮೂರ್ಖ ಮಾನವರಿಗೆ ಹೆಣ್ಣು ಅಮೃತ ಪ್ರಾಯ, ನಾಯಿಗೆ ಅಳೆದೊಗಲು ಅಮೃತವಾದಂತೆ ಕಾಮಾಂಧನಿಗೆ ಹೆಣ್ಣು ಅಮೃತ ಪ್ರಾಯ. ಸಕಲ ಪಾಪಗಳೆಲ್ಲವೂ ಸೇರಿ ಸ್ತ್ರೀಯಾಕೃತಿಯಾಗಿದೆ. ರಕ್ತ ಮೂತ್ರಗಳ ಸ್ಥಾನವೇ ಸ್ತ್ರೀ ಸಂಘವಾಗಿ ನರಕ ಕುಂಡಲಿಯಾಗಿದೆ. ಸ್ತ್ರೀಯೇ ನರಕ ಕುಂಡಲಿಯಾದ ಮೇಲೆ ಯಮನಗರಿಯನ್ನು ಎಲ್ಲಿಂದ ತರಬೇಕು? ಮಾಯಾ ಹೆಣ್ಣಿಗೆ ರಕ್ತವು ಹೆಚ್ಚಾದಂತೆ ಮುಖದಲ್ಲಿ ಕಾಂತಿ ಹೆಚ್ಚುವುದು. ಮಾನವೀಯ ಕುಚಗಳು ಮಾಂಸ ಪಿಂಡಗಳು, ಶಿರವು ಕಸಬರಕೆಯಂತೆ ರೋಮ ವಿಶಿಷ್ಟವಾದ ಮಾನವನು ಘನಶಿಲೆಯ ಬುಡಕ್ಕೆ ಸಿಕ್ಕಿದ ಹೆಗ್ಗಣದಂತೆ ಕಾಮದ ಸರೋವರದಲ್ಲಿ ಬಿಂದು ಕೈಕಾಲುಗಳನ್ನು ಮಿಡುಕುವವರನ್ನ ಕಂಡು ನನಗೆ ನಗು ಬರುತ್ತಿರುವುದು. ಮಾಯಾ ಮುಂದುವರಿಯಬೇಡ, ನನ್ನನ್ನು ಬಲತ್ಕರಿಸಬೇಡ, ನಾನಿನ್ನು ಹೊರಡುವೆನು. ನಾನೇ ಸೌಂದರ್ಯವತಿ ಎಂಬ ನನ್ನ ಅಹಂಕಾರವನ್ನು ಮೆಟ್ಟಿದೆ. ನಿಮ್ಮ ಉಪದೇಶ ಹಿತವಚನಗಳಿಂದ ನನ್ನ ಕಣ್ಣನ್ನು ತೆರೆಸಿ ಈ ಮಾಯನ್ನೇ ಗೆದ್ದು ಬಿಟ್ಟೆ. ಮೆಚ್ಚಿದೆ ಅಲ್ಲಮ್ಮ, ಮೆಚ್ಚಿದೆ ನಿಮ್ಮನ್ನು, ಮೆಚ್ಚಿದೆ ನಿಮ್ಮನ್ನು. ಆಹಾ, ನನ್ನ ಕಣ್ಣು ತೆರೆಸಿದ ನೀವೆಂತಹ ವೈರಾಗ್ಯ ಮೂರ್ತಿ. ಇದೋ ನಿಮಗೆ ಶರಣೆನ್ನುವೆ ಅಲ್ಲಮ್ಮ, ನಿಮಗೆ ಶರಣೆನ್ನುವೆ. ಹೋಗ್ಬೇಕಂತ ನನ್ನ ಮನಸ್ಸಿನಲ್ಲೇಕೆ ಇಂತಹ ತಳಮಳ? ಸ್ವರ್ಗಲೋಕದ ಕದವ ತಟ್ಟುತ್ತಿರುವನೆಂಬ ಭ್ರಮೆ. ಅವಳೇನು ರಂಭೆಯೋ, ಊರ್ವಶಿಯೋ, ಅಥವಾ ತನ್ನ ಸೌಂದರ್ಯದಿಂದ ಗಾನ ನಾಟ್ಯದಿಂದ
ಮಹರ್ಷಿ ವಿಶ್ವಾಮಿತ್ರನ ತಪಸ್ಸನ್ನೇ ಭಂಗ ಮಾಡಿದ ಮೇನಕೆಯೋ ಜಗದಗಲವನ್ನೆಲ್ಲ ಹುಡುಕಿದರು ಎಲ್ಲಿಯೂ ಕಾಣದಂತಹ ತ್ರಿಲೋಕ ಸುಂದರಿ ನನ್ನ ಸೌಂದರ್ಯವನ್ನೇ ಗೆದ್ದ ನಿನ್ನನ್ನು ನೋಡುವುದೆಂತು, ನಿನ್ನ ಸೌಂದರ್ಯವನ್ನು ಸವಿಯುವುದೆಂತು. ನಾನೇನು ಮಾಡಲಿ, ನಾನೇನು ಮಾಡಲಿ, ಮುಗಿಲಲ್ಲಿ ಅರಳಿದ ಮಲ್ಲಿಗೆಯೇ ನನ್ನ ಮನದಲ್ಲಿ ನಿಂತ ಅಪ್ಸರೆ. ಮುಗಿಲಲ್ಲಿ ಅರಳಿದ ಮಲ್ಲಿಗೆಯೇ ನನ್ನ ಮನದಲ್ಲಿ ನಿಂತ ಅಪ್ಸರೆ. ನೀ ನನ್ನ ಬಾಳ ಸಂಗಾತಿಯಾದರೆ ನೀ ನನ್ನ ಬಾಳ ಸಂಗಾತಿಯಾದರೆ ಈ ಬಾಳು ಪ್ರೇಮದ ಉಯ್ಯಾಲೆ, ಈ ಬಾಳು ಪ್ರೇಮದ ಉಯ್ಯಾಲೆ. ಮುಗುಲಲ್ಲೇ ಅರಳಿದ ಮಲ್ಲಿಗೆ ನನ್ನ ಮನದಲ್ಲಿ ನಿಂತ ಅಪ್ಸರೆ. ಮೌನವೇ ತುಂಬಿದ ಮೋಹದ ಮಾತು ಕಣ್ಮನಗಳೇ. ಆ ಮೌನವೇ ತುಂಬಿದ ಮೊಗದಲ್ಲಿ ಮೋಹದ ಮಾತು ಕಣ್ಮನಗಳೇ. ನೂತನ ಭಾವನೆಯಲ್ಲಿ ತುಂಬಿ ನೂತನ ಭಾವನೆಯಲ್ಲಿ ತುಂಬಿ ನನಗಾಗಿ ಬಂದ ಸಿರಿದೇವಿಯಾಗಿ, ನನಗಾಗಿ ಬಂದೆ ಸಿರಿದೇವಿಯಾಗಿ. ಮುಗಿಲಲ್ಲೇ ಅರಳಿದ ಮಲ್ಲಿಗೆ ನನ್ನ ಮನದಲ್ಲಿ ನಿಂತ ಅಪ್ಸರೆ. ಕಣ್ಣಲ್ಲೇ ಕಾಡಿದೆ ಅದಕ್ಕಾಗಿ ನಾನಿನಗೆ ಮನಸೋತಿಯೇನೋ. ಬಾನಲ್ಲೇ ಆಲಿಸುವೆ ಕಣ್ಣಲ್ಲೇ ಕಾಡಿದೆ ಅದಕ್ಕಾಗಿ ನಾನಿನಗೆ ಮನಸೋತಿಯೇನೋ. ಶೃಂಗಾರ ಕಾವ್ಯದ ನೀನು ಶೃಂಗಾರ ಕಾವ್ಯದ ಗತಿದೇವಿ ನೀನು. ಈ ಹೃದಯ ಮಂದಿರದಿ ಮನೆ ಮಾಡುವೆ ಏನೋ, ಈ ಹೃದಯ ಮಂದಿರದೆ ಮನೆ ಮಾಡಿಯೇ. ಮುಗಿಲಲ್ಲೇ ಅರಳಿದ ಮಲ್ಲಿಗೆ ನನ್ನ ಮನದ
ಮನದಲ್ಲಿ ನಿಂತ ಅಪ್ಸರೆ ನೀ ನನ್ನ ಬಾಳ ಯಾದಿಯಾದರೆ ನೀ ನನ್ನ ಬಾಳ ಯಾದಿಯಾದರೆ ಈ ಬಾಳು ಪ್ರೇಮದ ಉಯ್ಯಾಲೆ ಈ ಬಾಳು ಪ್ರೇಮದ ಉಯ್ಯಾಲೆ ಮುಗಿಲಲ್ಲಿ ಅರಳಿದ ಮಲ್ಲಿಗೆ ನನ್ನ ಮನದಲ್ಲಿ ನಿಂತ ಅಪ್ಸರೆ ನನ್ನ ಮನದಲ್ಲಿ ನಿಂತ ಅಪ್ಸರೆ ನನ್ನ ಮನದಲ್ಲಿ ನಿಂತ ಅಪ್ಸರೆ ಮಹಾರಾಜ ಮಹಾರಾಜ ಇದೇನು ಮಹಾರಾಜ, ಯಾವುದೋ ಚಿಂತೆಯಲ್ಲಿ ಮಗ್ನರಾಗಿರುವಿರಿ, ಏಕೆ, ಏನಾಯಿತು? ಅರವಿಂದ, ಕಳೆದ ರಾತ್ರಿ ನಾನೊಂದು ಮನೋಹರವಾದ ಸ್ವಪ್ನವನ್ನು ಕಂಡೆ. ಭಾವನಾ ಜೀವಿಯಾದ ಮಾನವನಿಗೆ ಜೀವನವೇ ಒಂದು ಮಹಾ ಸ್ವಪ್ನ. ಸೌಂದರ್ಯೋಪಾಸಕನಾದ ನಿನ್ನ ಕನಸುಗಳಿಗೆ ಕೊನೆಯಲ್ಲಿ ಮಹಾರಾಜ. ಹಾಗಲ್ಲ ಮಿತ್ರ, ಬೆಳದಿಂಗಳ ರಾತ್ರಿ ಅರಳಿದ ಮಲ್ಲಿಗೆಯ ಪರಿಮಳದಂತೆ ಆ ಸ್ವಪ್ನಾದಿಗಳು ನನ್ನ ಇಂದ್ರಿಯಗಳಿಗೆ ಅನಿರ್ವಚನೀಯವಾದ ಆನಂದವನ್ನುಂಟು ಮಾಡುತ್ತವೆ. ಸುಂದರವಾದ ಅತ್ಯಂತ ಮನೋಹರವಾದ ತಿರುಳಾದಿಗಳು, ಮಧ್ಯ ಎತ್ತರವಾದ ಶಿವಲಿಂಗ, ಹಠಾತ್ತನೆ ದೇವಕನ್ಯೆಯೊಬ್ಬಳು ಅಲ್ಲಿ ಅವತರಿಸಿದಳು. ಆಕೆಯ ರೂಪಿಗೆ ನಾ ಮರುಳಾಗಿ ಪ್ರೇಮಯಾಚನೆ ಮಾಡಿದೆ. ಅವಳು ನನಗೊಲಿದು ಬರುವಷ್ಟರಲ್ಲಿ ದೂರದಲ್ಲಿ ಶಿವನ ಢಮರುಗದ ಧ್ವನಿ ಕೇಳಿಸಿತು. ಆ ಧ್ವನಿಯಿಂದ ಆಕರ್ಷಿತಳಾದ ದೇವಾಂಗಣೆ ನನ್ನ ಪಾರ್ಶ್ವವನ್ನು ಬಿಡುತ್ತಿದ್ದಂತೆ ನಿದ್ರಾಭಂಗವಾಯಿತು ಮಿತ್ರ, ನಿದ್ರಾಭಂಗವಾಯಿತು. ಮಹಾರಾಜ, ನೀನು ತರುಣ. ತಾರುಣ್ಯದ ಉತ್ಸಾಹದಲ್ಲಿ ನಿನ್ನಲ್ಲಿ ಹೊಸ ಹೊಸ ಆಟಗಳು ಹುಟ್ಟಿ ಅವುಗಳಿಂದ ಬಂಧಿತನಾಗಿರುವ ನೀನು ಯಾವಾಗಲೂ ಸುಖ ಸ್ವಪ್ನಗಳನ್ನೇ ಕಾಣುತ್ತಿರುವೆ. ಬಯಲಲ್ಲಿ, ಬೆಟ್ಟದಲ್ಲಿ, ವನದಲ್ಲಿ, ಉದ್ಯಾನದಲ್ಲಿ, ಹೆಚ್ಚಿಗೆ ಹೆಜ್ಜೆ ಹೆಜ್ಜೆಗೂ ನೀನು ದೇವಕನ್ನಿಕೆಯರನ್ನೇ ಕಾಣುತ್ತಿರುವೆ. ಇದು ಬರಿಯ ಮಾತಲ್ಲ ಮಿತ್ರ, ಆ ಅರಣ್ಯ ನಮಗೆ ಚಿರಪರಿಚಿತವಾದ ಸ್ಥಾನ. ಅನೇಕ ಸಾರಿ ವೈಯಾಳಿಗಾಗಿ ನಾವು ಅಲ್ಲಿಗೆ ಹೋಗಿದ್ದೇವೆ. ಮಹಾರಾಜ, ಅರಣ್ಯ ಮಧ್ಯದಲ್ಲಿ ಯಾವಳೋ ಒಬ್ಬ ಪಾಮರ ತರುಣಿಯನ್ನು ನೋಡಿ ನೀನು ಮಗ್ನನಾಗಿರುವೆ. ಈ ಪರ್ವತ ಪ್ರಾಂತ್ಯದಲ್ಲಿ ಸ್ತ್ರೀಯರು ಸಹಜವಾಗಿಯೇ ಸುಂದರಿಯರು. ಅವರಲ್ಲೊಬ್ಬ ಅಸಾಮಾನ್ಯ ಚೆಲುವೆಯನ್ನು ನೋಡಿ ನೀನು ದೇವಕನ್ನಿಕೆಯರ ಆ ಸೌಂದರ್ಯ ಮತ್ತೆ ಲೋಕದ್ದಲ್ಲ ಅರವಿಂದ, ಸ್ವರ್ಗ ಲೋಕದ್ದೇ ಆಗಲಿ ಮಹಾರಾಜ. ಆದರೆ ಸ್ವರ್ಗದ ದೇವಾಂಗನೆಯ ಶಾಪಭ್ರಷ್ಟವಾದ ನಕ್ಷತ್ರವು ಗಗನದ ಉನ್ನತ ಆಸನವನ್ನು ಹೊಕ್ಕಿರುವ ವಿಶಾಲ ಈ ಪೃಥ್ವಿ ಅಪ್ರಸಿದ್ಧ ಪ್ರದೇಶಕ್ಕೆ ಬಂದಿಳಿಯುವುದು ಸಾಧ್ಯವಿಲ್ಲ ಮಹಾರಾಜ. ಅರವಿಂದ, ನನ್ನ ಆಶಾ ಕಲ್ಪನೆಗಳ ಮೇಲೆ ನಿರಾಸೆಯ ಶೀತೋದಕವನ್ನು ಚೆಲ್ಲಬೇಡ. ನಡೆ, ನಾವೀಗಲೇ ಕನಸಿನಲ್ಲಿ ಕಂಡ ಸ್ಥಳಕ್ಕೆ ಹೋಗೋಣ. ಆ ಸ್ವಪ್ನ ಸುಂದರಿಯನ್ನು ನೀನು ಕಾಣುವೆ. ನಿನ್ನಂತಹ ಭಾವುಕರಿಗೆ ಎಲ್ಲೆಲ್ಲೂ ದೇವಕನ್ನಿಕೆಯರೇ ಕಾಣುವರು. ಆ ಭಾವನಾ ದೃಷ್ಟ ನನಗೆ ಹೇಗೆ ಸಾಧ್ಯ ಮಹಾರಾಜ? ನನ್ನ ಸಂಗಡ ಬಾ ಮಿತ್ರ, ಆ ಭಾವನಾ ದೃಷ್ಟಿಯನ್ನು ನೀನು ಪಡೆಯುವೆ. ಹೇಗೂ ಈ ದಿನ ನಾವು ಹೊಯ್ಯಾಳಿಗಾಗಿ ಹೋಗಬೇಕಾಗಿರುವುದರಿಂದ ಆ ಸ್ಥಳಕ್ಕೆ ಪ್ರಯಾಣ ಮಾಡುವ. ತಮ್ಮಿಚ್ಛೆಯಂತೆ ಆಗಲಿ.